ಹಲೋ ಫ್ರೆಂಡ್ಸ್ ಸಕ್ಕಟ್ ಟಿವಿಯಲ್ಲಿ ನಾವು ಒಂದು ವಿಭಿನ್ನವಾದ ಚಿತ್ರವನ್ನು ನೋಡ್ತಾ ಹೋಗೋಣ ಸಿನಿಮಾದ ಹೆಸರು ಜಿಬಾರು ಲವ್ ಡೆತ್ ಆ್ಯಂಡ್ ರೋಬೋಟ್ಸ್ ಸಿನಿಮಾದ ಆರಂಭದಲ್ಲಿ ಒಂದಷ್ಟು ಸೋಲ್ಜರ್ಸ್ ನದಿ ತೀರದಲ್ಲಿ ತಮ್ಮ ಪರಿವಾರದೊಂದಿಗೆ ಸಾಕ್ತಾ ಇರ್ತಾರೆ ಅವರಲ್ಲಿ ಜಿಬಾರು ಅನ್ನುವಂತಹ ಸೈನಿಕನು ಕೂಡ ಇರ್ತಾನೆ ಆತನೊಬ್ಬ ಕಿ ಹಾಗಾಗಿ ಅವನಿಗೆ ಅಲ್ಲಿನ ಶಬ್ದಗಳೇನು ಕೂಡ ಕೇಳಿಸೋದಿಲ್ಲ ತನ್ನ ಕುದುರೆಯ ಮೇಲೆ ಮುಂದೆ ಮುಂದೆ ಸಾಕ್ತಾ ಹೋಗ್ತಾ ಇದ್ದಂತಹ ಜಿಬಾರುವನ್ನ ಅವನ ಸಹ ಸೈನಿಕ ಸನ್ನೆ ಮಾಡ್ತಾ ಅವನಿಗೆ ಹಿಂದಕ್ಕೆ ಬರುವಂತೆ ಹೇಳ್ತಾನೆ ಹೀಗಾಗಿ ಜಿಬಾರು ಹಿಂದಕ್ಕೆ ಬರ್ತಾನೆ ನಂತರ ಎಲ್ಲರೂ ಕೂಡ ಒಂದು ಪ್ರಶಾಂತವಾದಂತಹ ಸ್ಥಳದಲ್ಲಿ ರಿಸ್ಟ್ ಮಾಡತೊಡಗ್ತಾರೆ ಇನ್ನು ಅಲ್ಲಿಯ ಹತ್ತಿರದಲ್ಲಿ ಒಂದು ಸುಂದರವಾದಂತಹ ನದಿ ಹರಿತಾ ಇರುತ್ತೆ ಸೈನಿಕ ಜಿಬಾರು ತನ್ನ ಕುದುರೆಯನ್ನ ಅಲ್ಲೊಂದು ಮರಕ್ಕೆ ಕಟ್ಟಿ ಹಾಕ್ತಾನೆ ಇನ್ನು ಆತ ನದಿಯಲ್ಲಿ ಮುಖ ತೊಳಿಬೇಕು ಅಂತ ಹೋದಾಗ ಆ ನದಿಯ ನೀರಲ್ಲಿ ಅವನಿಗೆ ಒಂದು ಬಂಗಾರದ ನಾಣ್ಯ ಕಾಣಿಸುತ್ತೆ ಅದನ್ನು ತೆಗೆದುಕೊಂಡು ನೋಡ್ತಾನೆ ಅದೊಂದು ಸುವರ್ಣ ವರಹ ಆತ ಅದನ್ನು ತೆಗೆದುಕೊಂಡು ಯಾರಿಗೂ ಕೂಡ ಹೇಳದಂತೆ ತನ್ನ ಉಡುಪಿನಲ್ಲಿ ಬಚ್ಚಿಟ್ಟುಕೊಳ್ತಾನೆ ಇನ್ನು ಅದೇ ನದಿಯಲ್ಲಿ ಒಂದು ಸಣ್ಣ ಕದಲಿಕೆ ಶುರುವಾಗುತ್ತೆ ಆ ನದಿಯ ಮರೆಯಲ್ಲಿ ಒಬ್ಬ ಸೈರನ್ ವಿಚ್ಚಿರ್ತಾಳೆ ಆದ್ರೆ ಅಲ್ಲಿದ್ದಂಥ ಯಾರಿಗೂ ಕೂಡ ಗೊತ್ತಿಲ್ಲ ಆ ನದಿಯಲ್ಲಿ ಒಬ್ಬ ಸೈರನ್ ವಿಚ್ಚಿದ್ದಾಳೆ ಅಂತ ಆಂಡ್ ಅವಳ ಸಂಪೂರ್ಣ ದೇಹವೆಲ್ಲವೂ ಕೂಡ ಚಿನ್ನ ವಜ್ರ ವೈಡೂರ್ಯಗಳಿಂದ ತುಂಬಿ ಹೋಗಿರುತ್ತೆ ಆ ವಿ ನೀರಿನೊಳಗೆ ಮುಳುಗಿರ್ತಾಳೆ ಮತ್ತು ಅದರೊಳಗಿಂದಲೇ ಹೊರಗಿದ್ದಂತ ಸೈನಿಕರೆಲ್ಲರನ್ನು ಕೂಡ ಗಮನಿಸ್ತಾ ಇರ್ತಾಳೆ ಇನ್ನು ವಾಪಸ್ ಹೋಗ್ತಾ ಇದ್ದಂತಹ ಸೈನಿಕ ಜಿಬಾರೂಗೆ ನದಿಯ ಸುತ್ತಮುತ್ತ ಯಾರೋ ಇದಾರೆ ಮತ್ತು ಅವರು ನಮ್ಮನ್ನ ಅಬ್ಸರ್ವ್ ಮಾಡ್ತಿದ್ದಾರೆ ಅನ್ನುವಂತಹ ಸೆನ್ಸ್ ಒಂದು ಫ್ಲಾಶ್ ಆಗುತ್ತೆ ಹಾಗಾಗಿ ಆತ ಹಿಂದಕ್ಕೆ ನೋಡ್ತಾನೆ ಅಲ್ಲಿ ಯಾರು ಕೂಡ ಇರೋದಿಲ್ಲ ಆನಂತರ ನಾವು ನೋಡ್ತೀವಿ ಅಲ್ಲಿದ್ದಂತಹ ಸೈನಿಕರ ಜೊತೆ ಮತ್ತೊಂದಷ್ಟು ವಿಚಿತ್ರವಾದ ಜನರು ಕೂಡ ಬಂದಿರ್ತಾರೆ ಅವರು ಮಂತ್ರವಾದಿಗಳು ಆ ಸ್ಥಳದಲ್ಲಿ ಬ್ಲಾಕ್ ಮ್ಯಾಜಿಕ್ ಮಾಡೋದಕ್ಕಂತಲೇ ಅವರು ಸೈನಿಕರ ಜೊತೆಯಲ್ಲಿ ಬಂದಿರ್ತಾರೆ ಮತ್ತು ಅಲ್ಲೇ ಬ್ಲಾಕ್ ಮ್ಯಾಜಿಕ್ ಮಾಡೋದಕ್ಕೆ ಶುರು ಹಚ್ಕೊಳ್ತಾರೆ ಆ ಟೈಮಲ್ಲಿ ನೀರಿನ ಆಳದಿಂದ ಸೇರನ್ವಿ ಮೇಲೆ ಕೇದ್ದು ಬರ್ತಾಳೆ ಅವಳು ತುಂಬಾ ವಿಚಿತ್ರವಾಗಿ ಡ್ಯಾನ್ಸ್ ಮಾಡತೊಡಕ್ತಾಳೆ ಜೊತೆಗೆ ಅವಳು ಆಕಾಶ ಭೂಮಿ ಬೊಬ್ಬಿರಿಯುವಂತೆ ಜೋರಾಗಿ ತೊಡಗ್ತಾಳೆ ಅವಳ ಆ ಠೇಂಕಾರವನ್ನ ಕೇಳಿ ಅಲ್ಲಿದ್ದಂತ ಸೈನಿಕರೆಲ್ಲರೂ ಕೂಡ ಸಂವೋಹನಕ್ಕೆ ಒಳಗಾಗ್ತಾರೆ ಅವರೆಲ್ಲರಲ್ಲೂ ಕೂಡ ಅವಳನ್ನ ಪಡ್ಕೊಳ್ಬೇಕು ಅನ್ನುವಂಥ ಇಚ್ಛೆ ಸಡನ್ ಆಗಿ ಏರಿ ಹೋಗುತ್ತೆ ಆ ಕಡೆ ಸೈರೇನ್ ವಿಚ್ ಜೋರಾಗಿ ಉಂಕರಿಸ್ತಾ ಸೈನಿಕರನ್ನ ಅಲ್ಲಿದ್ದಂಥ ಜನರನ್ನ ತನ್ನ ಕಡೆ ಅಟ್ರಾಕ್ಟ್ ಮಾಡ್ತಾ ಇದ್ರೆ ಈ ಕಡೆ ಇರುವಂಥ ಸೈನಿಕರೆಲ್ಲರೂ ಕೂಡ ಅವಳನ್ನ ತಲುಪುವಂತ ಧಾವಂತದಲ್ಲಿ ಎದುರಿಗೆ ಸಿಕ್ಕವರನ್ನ ಅಕ್ಕಪಕ್ಕದಲ್ಲಿ ಬರ್ತವರೆಲ್ಲರನ್ನೂ ಕೂಡ ಖಡ್ಗೆಗಳನ್ನ ಬೀಸಿಕೊಂಡು ಹಾಕ್ತಾ ಮುಂದಕ್ಕೆ ಸಾಕ್ತಾ ಇರ್ತಾರೆ ಅಲ್ಲಿ ಒಂದು ವಿಚಿತ್ರವಾದಂತಹ ಸನ್ನಿವೇಶ ಕ್ರಿಯೇಟ್ ಆಗಿ ಹೋಗಿದ್ದರಿಂದ ಎಲ್ಲರೂ ಕೂಡ ತಮ್ಮ ತಮ್ಮಲ್ಲೇ ಕೊಚ್ಚಿಕೊಳ್ತಾ ಸೈರನ್ ವೀಚ್ನ ಪಡೆಯುವಂತದ ಹಂತದಲ್ಲಿ ಅವಳ ಕಡೆ ನುಗ್ತಾ ಹೋಗ್ತಾರೆ ಒಂದಷ್ಟು ಜನ ಈ ಜಗಳದಲ್ಲೇ ಸತ್ತು ಹೋಗ್ತಾರೆ ಮತ್ತೊಂದಷ್ಟು ಜನ ಸೈರನ್ ಕಡೆ ನಡೆದು ಹೋಗ್ತಾರೆ ಆ ಕಡೆ ಸೈರನ್ ತನ್ನ ವಿಚಿತ್ರವಾದ ನೃತ್ಯದಿಂದ ಮತ್ತು ಗೀಳಿಡುವಂತಹ ಹೂಂಕಾರದಿಂದ ಅವರೆಲ್ಲರನ್ನ ಅಟ್ರಾಕ್ಟ್ ಮಾಡ್ತಾ ನೀರಿನೊಳಕ್ಕೆ ನಡೀತಾ ಹೋಗ್ತಿರ್ತಾಳೆ ಇನ್ನು ಜಿಬಾರು ತನ್ನ ಸಹಚಾರರ ಮಾತುಗಳು ಕೇಳಿದ ಹೋಗಿದ್ದರಿಂದ ಎಲ್ಲರೂ ಎಲ್ಲೋದ್ರು ಅನ್ಕೊಂಡು ಎದ್ದು ಆ ಕಡೆ ನೋಡ್ತಾನೆ ಆದ್ರೆ ಅಲ್ಲಿರುವಂತ ಎಲ್ಲರೂ ಕೂಡ ತಮ್ಮ ತಮ್ಮಲ್ಲೇ ಜಗಳ ಮಾಡ್ತಾ ಒಬ್ಬೊಬ್ಬರಾಗಿ ಸಾಯ್ತಾ ಇರೋದನ್ನ ಗಮನಿಸ್ತಾನೆ ಜಿಬಾರು ಯಾಕೆ ಇವರೆಲ್ಲ ಈಗ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾನೆ ಇನ್ನು ಸೈರನ್ ವಿಚ್ಚಿನಿಂದ ಸಂವೋಹನಕ್ಕೊಳಗಾಗಿ ಅವಳನ್ನ ಪಡ್ಕೋಬೇಕು ಅಂತ ಆಕಡೆ ನುಗ್ತಾ ಇದ್ದಂತಹ ಸೈನಿಕರೆಲ್ಲರೂ ಕೂಡ ನೀರೊಳಗೆ ರೈತ ನಡೀತಾ ಹೋದಂತೆ ಒಬ್ಬೊಬ್ಬರಾಗಿ ಮುಳುಗಿ ಸತ್ತು ಹೋಗ್ತಾರೆ ಆಗ ಜಿಬಾರು ಸೈರನ್ ವಿಚನ್ನ ನೋಡ್ತಾನೆ ಅವಳನ್ನು ನೋಡ್ತಲೇ ಜಿಬಾರು ತುಂಬಾ ಭಯಗೊಳ್ತಾನೆ ಆ ಟೈಮ್ ಸೈರನ್ ವಿಚ್ ಕೂಡ ಜಿಬಾರು ನೋಡ್ತಾಳೆ ಅವನನ್ನ ನೋಡಿ ಜೋರಾಗಿ ಹೂಂಕರಿಸ ತೊಡಗ್ತಾಳೆ ವಿಚಿತ್ರವಾಗಿ ನೃತ್ಯವನ್ನ ಮಾಡತೊಡಕ್ತಾಳೆ ಈ ಕಡೆ ಜಿಬಾರು ಅವಳ ನೃತ್ಯವನ್ನ ನೋಡಿ ಶಾಕ್ ಆಗ್ತಾನೆ ಆದ್ರೂ ಅವಳ ಹೂಂಕಾರದ ಶಬ್ದ ಅವನ ಕಿವಿಯವರೆಗೂ ತಲುಪೋದೇ ಇಲ್ಲ ಹೀಗಾಗಿ ಅವನು ಕೂಲ್ ಆಗಿ ಅವಳನ್ನ ನೋಡ್ತಾನೆ ಇರ್ತಾನೆ ಇದನ್ನ ನೋಡಿದಂತ ಸೈರನ್ ವಿಚ್ ಫಸ್ಟ್ ಟೈಮ್ ಶಾಕ್ ಆಗ್ತಾಳೆ ಎಷ್ಟು ಪ್ರಯತ್ನಿಸಿದ್ರು ಕೂಡ ಜಿಬಾರುಗೆ ಏನು ಆಗದೆ ಹೋಗಿದ್ದನ್ನು ನೋಡಿ ಸೈರನ್ ವಿಚ್ ತನ್ನ ವಯಸ್ಸಿಗೆ ಏನೂ ಆಗಿ ಹೋಗಿದೆ ಅಂತ ಅಂದ್ಕೊಳ್ತಾಳೆ ಆಗ ಅವಳಿಗೆ ಭಯ ಶುರುವಾಗುತ್ತೆ ಭಯ ಪಡ್ತಾ ಅವಳು ನೀರಿನೊಳಕ್ಕೆ ಹೊರಟು ಹೋಗ್ತಾಳೆ ಇನ್ನು ಈ ಕಡೆ ಜಿಬಾರುವಿಗೆ ಇಲ್ಲೆಲ್ಲ ಏನು ನಡೀತು ಏನಾಯ್ತು ಅನ್ನೋದು ಅರ್ಥವಾಗದೆ ಆತ ಕೂಡ ಭಯಗೊಳ್ತಾನೆ ಮತ್ತೆ ನೀರಿನ ಒಳಗಿನಿಂದ ಸೈರನ್ ವಿಚ್ ನನ್ನ ಗಮನಿಸ್ತಾ ಇರ್ತಾಳೆ ಯಾಕಂದರೆ ಅವಳು ಅಷ್ಟಲ್ಲಾಗಲೇ ಜಿಬಾರುವಿನ ಕಡೆ ಅಟ್ರಾಕ್ಟ್ ಆಗಿರ್ತಾಳೆ ಅವನನ್ನು ಪಡ್ಕೋಬೇಕು ಅಂತ ಬಯಸ್ತಾ ಇರ್ತಾಳೆ ಇನ್ನು ಈ ಕಡೆ ಇದ್ದಂತಹ ಸೋಲ್ಜರ್ ಜಿಬಾರುವಿಗೆ ಅಲ್ಲಿ ನಡೆದಿದ್ದೆಲ್ಲವನ್ನೂ ಕೂಡ ನೋಡಿ ಮೈಂಡ್ ಬ್ಲ್ಯಾಂಕ್ ಆಗಿ ಹೋಗುತ್ತೆ ಹಾಗಾಗಿ ಅವನು ಹತ್ತಿರದಲ್ಲೇ ಇದ್ದಂತ ತನ್ನ ಕುದುರೆಯನ್ನು ಏರಿ ಅಲ್ಲಿಂದ ಎಸ್ಕೇಪ್ ಆಗತೊಡಕ್ತಾನೆ ಆದರೆ ತುಂಬಾ ಸ್ಪೀಡ್ ಅಲ್ಲಿ ಇದ್ದಂತ ಕುದುರೆ ಅಕಸ್ಮಾತ್ ಆಗಿ ಮರಕ್ಕೆ ಗುದ್ದಿಕೊಂಡಿದ್ದರಿಂದ ಜಿಬಾರು ಕೆಳಕ್ಕೆ ಬಿದ್ದು ಪ್ರಜ್ಞೆ ತಪ್ಪಾನೆ ಒಂದ್ ಸ್ವಲ್ಪ ಸಮಯದ ನಂತರ ಎಚ್ಚರಗೊಂಡಂತ ಸೋಲ್ಜರ್ ಜಿಬಾರು ತನ್ನ ಹತ್ರ ಇದ್ದಂತ ಕಂಬಳಿಯನ್ನು ಒದ್ಕೊಂಡು ಒಂದು ಮರದ ಕೆಳಗೆ ಮಲಗಿ ಬಿಡ್ತಾನೆ ಆ ಟೈಮ್ ಅಲ್ಲಿ ಸೈರನ್ ವಿಚ್ ನೀರಿನಿಂದ ಮೇಲೆಕ್ಕೆ ಬರ್ತಾಳೆ ಅಂಡ್ ಮರದ ಕೆಳಗೆ ಮಲಗಿರುವಂತಹ ಜಿಬಾರುವನ್ನು ನೋಡ್ತಾಳೆ ಅವನನ್ನು ಪಡ್ಕೊಳ್ಬೇಕು ಅನ್ನುವಂಥ ಇಚ್ಛೆ ಅವಳಲ್ಲಿ ತುಂಬಾ ಹೆಚ್ಚಾಗಿ ಹೋಗಿದ್ದರಿಂದ ಅವಳು ಜಿಬಾರುವಿನ ಹತ್ರಕ್ಕೆ ಬರ್ತಾಳೆ ಮತ್ತು ಅವನ ಜೊತೆಯಲ್ಲೇ ಮಲಗಿಬಿಡ್ತಾಳೆ ಆನಂತರ ಬೆಳಕಾಗುತ್ತೆ ಗಾಢ ನಿದ್ರೆಯಲ್ಲಿ ಇದ್ದಂಥ ಜಿಬಾರು ಎಚ್ಚರವಾಗ್ತಾನೆ ಆದರೆ ಅವನಿಗೆ ತನ್ನ ಪಕ್ಕದಲ್ಲಿ ಯಾರು ಮಲಗಿದ್ದಾರೆ ಅಂತ ಅನಿಸತೊಡಗುತ್ತೆ ಆಗವನು ಕಂಡ್ಬಿಟ್ಟು ಪಕ್ಕಕ್ಕೆ ನೋಡ್ತಾನೆ ಅಲ್ಲಿ ಸೀರಾನ್ ವಿಚ್ ಮಲಗಿರ್ತಾಳೆ ಮತ್ತು ಅವಳ ದೇಹವೆಲ್ಲವೂ ಕೂಡ ಚಿನ್ನ ವಜ್ರ ವೈಢೂರ್ಯಗಳಿಂದ ತುಂಬಿ ಹೋಗಿರುತ್ತೆ ಅಷ್ಟರಲ್ಲಿ ಸೈರನ್ ವಿಚ್ ಕೂಡ ಎಚ್ಚರವಾಗ್ತಾಳೆ ಇಬ್ಬರ ಕಣ್ಣುಗಳು ಒಂದು ಕ್ಷಣ ಮೀಟ್ ಆಗ್ತವೆ ನಂತರ ಸೈರನ್ ವಿಚ್ ಅಲ್ಲಿಂದ ನೀರೊಳಕ್ಕೆ ಹೋಗೋದಕ್ಕೆ ಟ್ರೈ ಮಾಡ್ತಾಳೆ ಆ ಟೈಮಲ್ಲಿ ಜಿಬಾರು ಕೂಡ ಅವಳನ್ನ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ ಆ ಟೈಮಲ್ಲಿ ಜಿಬಾರುವಿನ ಕೈಗೆ ಸೈರನ್ ವಿಚ್ ಹಾಕೊಂಡಿದ್ದಂತಹ ಒಂದು ಚಿನ್ನದ ಬಿಲ್ಲೆ ಸಿಕ್ಕೊಳ್ಳುತ್ತೆ ಅದನ್ನು ನೋಡಿದಂತಹ ಸೋಲ್ಜರ್ ಜಿಬಾರೂಗೆ ಅವಳ ಮೈ ಮೇಲೆ ಇರುವಂತಹ ಬಂಗಾರದ ಮೇಲೆ ಆಸೆ ಉಟ್ಕೊಳ್ಳುತ್ತೆ ಹೀಗಾಗಿ ಅವನು ಅವಳನ್ನ ಫಾಲೋ ಮಾಡ್ತಾ ಹೋಗ್ತಾನೆ ಸೇರನ್ವಿಚ್ ನೀರಿನೊಳಕ್ಕೆ ಹೊರಟು ಹೋಗ್ತಾಳೆ ಆ ಟೈಮ್ ಅಲ್ಲಿ ಅವಳು ಡಾನ್ಸ್ ಮಾಡ್ತಾ ಮಾಡ್ತಾ ಒಂದು ಎತ್ತರವಾದಂತಹ ಜಲಪಾತವನ್ನ ತಳಪ್ತಾಳೆ ಇನ್ನು ಸೋಲ್ಜರ್ ಕೂಡ ಅವಳನ್ನು ಫಾಲೋ ಮಾಡ್ತಾ ಮಾಡ್ತಾ ಆ ಜಲಪಾತದ ಹತ್ತಿರಕ್ಕೆ ಹೋಗ್ತಾನೆ ಅಲ್ಲಿ ಇಬ್ಬರು ಕೂಡ ಒಬ್ಬರನ್ನೊಬ್ಬರು ನೋಡಿಕೊಳ್ಳ ತೊಡಗ್ತಾರೆ ಇನ್ನು ಅವನನ್ನ ನೋಡಿದಂತಹ ವಿಚ್ ಸೋಲ್ಜರ್ ನನ್ನನ್ನು ಪ್ರೀತಿಸ್ತಾ ಇದ್ದಾನೆ ಅನ್ಕೊಂಡು ತುಂಬಾ ರೊಮ್ಯಾಂಟಿಕ್ ಆಗಿ ನೋಡ್ತಾ ಡಾನ್ಸ್ ಮಾಡ್ತಾ ಅವನ ಹತ್ರಕ್ಕೆ ಹೋಗ್ತಾಳೆ ಇನ್ನು ಸೋಲ್ಜರ್ ಜಿಬಾರು ಕೂಡ ಅವಳನ್ನು ಪ್ರೀತಿಸುವಂತೆ ನಟಿಸ್ತಾ ಅವಳ ದೇಹದ ಮೇಲೆ ಫಿಕ್ಸ್ ಆಗಿರುವಂತಹ ಬಂಗಾರವನ್ನ ಕಿತ್ಕೊಳ್ಳುವಂತಹ ಪ್ರಯತ್ನದಲ್ಲಿರ್ತಾನೆ ಇನ್ನು ಆ ಟೈಮಲ್ಲಿ ಇಬ್ಬರೂ ಕೂಡ ಕಿಸ್ ಮಾಡ್ತಾ ಇರಬೇಕಾದ್ರೆ ಸೈರನ್ ವಿಚ್ ತುಟಿಗಳಿಗೆ ಬಂಗಾರದ ಒದಿಕೆ ಇದ್ದಿದ್ದರಿಂದಾಗಿ ಜಿಬಾರುವಿನ ತುಟಿಗಳು ರಕ್ತಮಯವಾಗ್ತವೆ ಆದರೆ ಬಂಗಾರದ ಆಸಿಗೆ ಬಿದ್ದಂಥ ಅವನು ಅದೆಲ್ಲ ನೋವನ್ನು ಸಹಿಸಿಕೊಳ್ತಾನೆ ನಂತರವನು ಅವಳನ್ನ ಮುದ್ದಿಸ್ತಾ ರೊಮ್ಯಾಂಟಿಕ್ ಮೂಡ್ನಲ್ಲಿ ಅವಳನ್ನ ನದಿ ತೀರಕ್ಕೆ ಕರ್ಕೊಂಡು ಬರ್ತಾನೆ ತಕ್ಷಣ ಅವನು ಪ್ರೇಮದ ಮತ್ತಿನಲ್ಲಿ ಇದ್ದಂತ ಸೈರನ್ ವಿಚ್ ಅನ್ನ ಜೋರಾಗಿ ಒಡೆದು ಪ್ರಜ್ಞೆ ತಪ್ಪಿ ಬೀಳುವಂತೆ ಮಾಡ್ತಾನೆ ಆನಂತರ ಜಿಬಾರು ಅವಳ ದೇಹಕ್ಕೆ ಅಂಟಿಕೊಂಡಿರುವಂತಹ ಮುತ್ತು ರತ್ನ ವೈಡ್ಯೂರಿಯಗಳನ್ನು ಒಂದೊಂದಾಗಿ ಕೀಳ್ತಾ ಚೀಲಕ್ಕೆ ಹಾಕ ಇನ್ನು ಅವಳ ಬಾಡಿಯಿಂದ ಬಂಗಾರವನ್ನು ಕೀಳ್ತಾ ಇರಬೇಕಾದ್ರೆ ಚಿನ್ನದ ಜೊತೆಯಲ್ಲಿ ರಕ್ತವೂ ಕೂಡ ಹೊಸರ ತೊಡಗುತ್ತೆ ಆದರೂ ಕೂಡ ದುರಾಸೆಯಿಂದ ಇದ್ದಂತಹ ಜಿಬಾರು ಅವಳ ಇಡೀ ದೇಹದ ಮೇಲೆ ಇರುವಂತಹ ಚಿನ್ನವೆಲ್ಲವನ್ನು ಕೂಡ ಕಿತ್ತು ಚೀಲಕ್ಕೆ ತುಂಬಿಸಿಕೊಳ್ತಾನೆ ಇದರಿಂದಾಗಿ ಸೈರನ್ವಿಚ್ ದೇಹವೆಲ್ಲವೂ ಕೂಡ ಸಂಪೂರ್ಣ ರಕ್ತಮಯವಾಗುತ್ತೆ ಆನಂತರ ಜಿಬಾರು ಅವಳ ದೇಹವನ್ನು ಮೇಲಿಂದ ನೀರೊಳಕ್ಕೆ ತಳ್ಳಿಬಿಡ್ತಾನೆ ಇದಾದ ನಂತರ ಸೈರನ್ ವಿಚ್ ಬಾಡಿ ನೀರೊಳಗೆ ಸಾಕ್ತಾ ಹೋಗುತ್ತೆ ಮತ್ತು ಅವಳ ರಕ್ತವೆಲ್ಲವೂ ಕೂಡ ನದಿಯಲ್ಲಿ ನೀರಾಗಿ ಎರಿಯ ತೊಡಗುತ್ತೆ ಇನ್ನು ಇತ್ತ ಸೋಲ್ಜರ್ ಜಿಬಾರು ಬಂಗಾರದ ಮೂಟೆಯನ್ನು ಒತ್ಕೊಂಡು ಅಲ್ಲಿಂದ ಹೊರಡ್ತಾನೆ ಇತ್ತ ನದಿಯೊಳಕ್ಕೆ ಸೈರನ್ ವಿಚ್ ಬಾಡಿ ಮುಳುಗಿದ್ದರಿಂದಾಗಿ ನದಿಯ ನೀರೆಲ್ಲವೂ ಕೂಡ ರಕ್ತವರ್ಣಕ್ಕೆ ತಿರುಗುತ್ತೆ ನದಿಯ ಮೂಲೆ ಮೂಲೆಗೂ ಕೂಡ ಅವಳ ರಕ್ತ ವ್ಯಾಪ್ಸ ತೊಡಗುತ್ತೆ ಆದರೆ ಇದೇನನ್ನು ಕೂಡ ತಿಳಿಯದಂತಹ ಸೋಲ್ಜರ್ ಜಿಬಾರು ಬಂಗಾರದ ಮೂಟೆಯನ್ನು ಒತ್ಕೊಂಡು ಮುಂದಕ್ಕೆ ಸಾಗಿ ಹೋಗಲಾಗದೆ ಆಯಾಸಗೊಳ್ತಾನೆ ಇನ್ನೊವನಿಗೆ ಬಾಯಾರಿಕೆಯಾಗಿ ನೀರು ಕುಡಿಬೇಕು ಅನಿಸಿದ್ದರಿಂದ ಆತ ಅಲ್ಲಿದ್ದಂಥ ಹಳ್ಳವೊಂದರಲ್ಲಿ ನೀರನ್ನು ಕುಡಿಯ ತೊಡಗುತ್ತಾನೆ ಆದರೆ ಆ ಟೈಮಲ್ಲಿ ಸೈ ರನ್ವಿಚ್ ರಕ್ತದಿಂದ ಕೆಂಪಾಗಿ ಹೋದಂಥ ನೀರೆಲ್ಲವೂ ಕೂಡ ಜಿಬಾರುವಿನ ಕಡೆ ಹರಿದು ಬರುತ್ತೆ ಆದರೆ ಸುತ್ತಮುತ್ತ ನೋಡ್ತಾ ನೀರು ಕುಡಿತಾ ಇದ್ದಂತಹ ಸೋಲ್ಜರ್ ಜಿಬಾರು ರಕ್ತವರ್ಣದ ನೀರನ್ನು ಕೂಡ ನೋಡದೆ ಕುಡಿದು ಬಿಡ್ತಾನೆ ಇದರಿಂದಾಗಿ ತಕ್ಷಣ ಜಿಬಾರುವಿನ ದೇಹದ ಪರಿಸ್ಥಿತಿ ವಿಷಮವಾಗ್ತಾ ಹೋಗುತ್ತೆ ಇಲ್ಲಿಯವರೆಗೂ ಕೇಳಿಸದಂತಹ ಅವನ ಕಿವಿಗಳು ಈಗ ಕೇಳಿಸ್ತಾ ಇರ್ತವೆ ಇದರಿಂದಾಗಿ ಸೋಲ್ಜರ್ ಹುಚ್ಚು ಹಿಡಿದವನಂತೆ ವರ್ತಿಸ್ತಾ ಇರ್ತಾನೆ ಇನ್ನು ಪ್ರಜ್ಞೆ ಬಂದಂತ ರನ್ವಿಚ್ ನದಿಯಿಂದ ಮೇಲೆ ಕೈದು ಬರ್ತಾಳೆ ತನ್ನ ದೇಹದ ಮೇಲೆ ಇದ್ದಂತ ಬಂಗಾರವೆಲ್ಲವೂ ಕೂಡ ಮಾಯವಾಗಿ ಬರೀ ರಕ್ತ ಮತ್ತು ಗಾಯಗಳೇ ಇರೋದನ್ನ ನೋಡಿ ಕಂಗಾಲಾಗ್ತಾಳೆ ಅವಳಿಗೆ ಗೊತ್ತಾಗುತ್ತೆ ಸೋಲ್ಜರ್ ಜಿಬಾರುಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅವನ ಪ್ರೀತಿ ಇದ್ದಿದ್ದೆಲ್ಲವೂ ಕೂಡ ನನ್ನ ದೇಹದ ಮೇಲೆ ಇದ್ದಂತಹ ಬಂಗಾರದ ಬಿಲ್ಲೆಗಳ ಮೇಲೆ ಅಂತ ಇದರಿಂದಾಗಿ ಅವಳು ಕೋಪದಿಂದ ವಿಕ್ರಲಾಗಿ ಹೋಗ್ತಾಳೆ ಆ ಟೈಮಲ್ಲಿ ಸೋಲ್ಜರ್ ಚಿಪಾರು ಸೈರನ್ವಿಚ್ ಕಣ್ಣಿಗೆ ಬೀಳ್ತಾನೆ ಅವನನ್ನ ನೋಡಿದಂತ ಸೈರನ್ವಿಚ್ ಆಕ್ರೋಶದಿಂದ ಜೋರಾಗಿ ಹುಂಕರಿಸತೊಡುತ್ತಾಳೆ ಆಗ ಜಿಬಾರೂಗೆ ಹೊರ ಪ್ರಪಂಚದ ಶಬ್ದಗಳೆಲ್ಲವೂ ಕೂಡ ಕೇಳಿಸ್ತಾ ಇರೋದ್ರಿಂದ ಸೈರನ್ ವಿಚ್ ಹೂಂಕಾರಕ್ಕೆ ಮರಳಾಗಿ ಹುಚ್ಚು ಹಿಡಿದವನಂತೆ ತೋರಾಡ್ತಾ ಕಂಟ್ರೋಲ್ ತಪ್ಪಿ ನೀರೊಳಕ್ಕೆ ನಡೆದೋಗ್ತಾ ಇರ್ತಾನೆ ಆ ಟೈಮಲ್ಲಿ ಸೈರನ್ ವಿಚ್ ಮತ್ತಷ್ಟು ಜೋರಾಗಿ ಹೂಂಕರಿಸಿ ಗೀಳಿಡತೊಡಗಿದ್ದರಿಂದಾಗಿ ಜಿಬಾರು ಆ ಶಬ್ದ ತೀವ್ರತೆಯನ್ನ ತಡೆದುಕೊಳ್ಳಲಾಗದೆ ನೀರಲ್ಲಿ ಬಿದ್ದು ಅದರೊಳಗೆ ಮುಳುಗಿ ಹೋಗ್ತಾನೆ ತನ್ನ ಅತಿಯಾಸೆಯಿಂದಾಗಿ ಆತ ನೀರೊಳಗೆ ಮುಳುಗಿ ಈ ಹಿಂದೆ ತನ್ನ ಸಹ ಸೈನಿಕರು ಸತ್ತು ಹೋದಂತಹ ಪ್ಲೇಸನ್ನು ಸೇರಿಕೊಳ್ತಾನೆ ಆದರೆ ಸೈರನ್ ವಿಚ್ ಮಾತ್ರ ಮನುಷ್ಯನ ದ್ರೋಹ ದುರಾಸೆಯನ್ನು ನೆನೆದು ತುಂಬ ನೊಂದ್ಕೊಳ್ತಾ ಪರಿತಪಿಸ ತೊಡಗುತ್ತಾಳೆ ನಮಸ್ಕಾರ